ಸೊಕ್ಕಿನ ಕುಂಡೆ ನನ್ನ ಮನೆ ಹಾಳಾಗಿ ನಾವು ಹೇಳಿದಂತೆ ಕೇಳಲು ಬಿಟ್ಟು ಬಾಯಿಗೆ ಬಂದಂತೆ ಮಾತಾಡ್ತಲೇ ನಾನಲ್ರಿ ಅಪ್ಪ ನನ್ನ ಕನಸು ಬಿದ್ದೈತಿ ನೋಡ್ರಿ. ಆ ಕನಸಿನಾಗ ನಿಮಗ ಕಚಡ ನನ್ನ ಮಗನ ನನ್ನ ಮಗನ ಬಯಲಾಗಿತ್ರಿ ಅಪ್ಪ ರೆಡ್ಡಿ ಕನಸು ಕನಸನ್ನು ಖಂಡಿಸಿ ಮಾಡಿಕೊಂಡ್ರೆ ಹುಚ್ಚರಂತೆ ಮಾತನಾಡಬೇಡ. ಈ ಎಂಕಟ ನೀವೇನು ಕನಸಿನಲ್ಲ, ಇನ್ನೊಂದು ಜನ್ಮ ಎತ್ತಿ ಬಂದರೂ ಸಾಧ್ಯವಿಲ್ಲದೆ. ಹಂಗಲ್ರಿ ಅಪ್ಪ, ನಾನು ಎಡಗಾನಿ ಹಾಕೋ ಗಡಿಯಾರ್ದಂಗ ನೋಡ್ರಿ. ನಮ್ಗೆ ಸ್ವಲ್ಪ ನಂದ ಹತ್ತಿರ ಹೊತ್ಬೋದು ನೋಡ್ರಿ. ತಿಳ್ಕೊಬೇಡ್ರಿ ಅಪ್ಪ, ಶಕಾರಿ ತರ ತೆಗಡಿ. ಹೊರಗೆ ಯಾವನೋ ಕೂಗಿದಂತೆ ಕಾಣುತ್ತಾರೆ, ಹೋಗಿ ನೋಡಿಕೊಂಡು ಬಾ. ಬ್ಯಾಡ ನೋಡ್ರಿ ಅಪ್ಪ, ಬ್ಯಾಡ ಕುಡಿಯ ಬಂದ್ಬಿಟ್ಟವ್ರಿ ಅಪ್ಪ. ಹೋಗಿ ಬರ್ಲೇನ್ರಿ ಅಪ್ಪ. ಹೋಗಲೇ ಕತ್ತೆ ಅಪ್ಪ ಶಿವ ಶಂಕರ ಹರ ಹರ ಮೃತ್ಯುಂಜಯಾಯ ಧರ್ಮಜ್ಜರಾಯ ಸರ್ವಂ ಶಿವಾಯ ಸಂಬೂಧನೆ ವೀರಭದ್ರಾಯ ನೀಲಕಂಠಾಯ ಮಹಾದೇವಾಯ ಸಕಲೇಶನೇ ಪರಮೇಶ. ಬಾರ್ ತಮ್ಮ ಬಾ. ಯಾಕೋ ನಮ್ಮ ರೆಡ್ಡಾರ ಮನೆ ಕಡೆ ಹಾದಿ ತಪ್ಪಿ ಬಂದಿಲ್ಪ. ಹಾದಿ ತಪ್ಪಿ ಬಂದಿಲ್ಲ ತಾರಾದಿಗಡಿ. ಹಾದಿ ತಪ್ಪಿದವರನ್ನು ನಿಮ್ಮನ್ನು ಸರಿಯಾದ ಹಾದಿಗೆ ಹಚ್ಚಲು ಬಂದಿರುವೆ. ಗಡಿ ಬೇಕಾದ್ರೆ ಭಾರಿ ಸ್ಟ್ರಾಂಗ್ ಇದ್ದಂಗ ಐತ್ರಿಪ್ಪ. ಇದು ಕೇಳ ನಮ್ಮ ಕೈ ಕಾಲ ಯಾಕೋ ಕರೆಂಟ್ ಹೊಡೋದಕ್ಕೆ ಆಗಿಗತ್ತೆ ಮಾಡಕತ್ತೇವಪ್ಪ. ಅಮ್ಮ ಬೀರಪ್ಪ, ನಾನು ಕೂಡ ಏನಪ್ಪ ನಿನ್ ಮಾತ ನಾ ಮುಂದ ರಡ್ಯಾರ್ದಾರ ಏನ್ ಪೂಚಪ್ಪ. ನಮಸ್ಕಾರ ಭೇಟಿಯವರಿಗೆ. ಓ ನಮಸ್ಕಾರ. ಯಾರು ನೀನು? ಇದೇನು ಭೇಟಿಯವರೇ? ಒಂದೇ ಊರಲ್ಲಿ ಹುಟ್ಟಿ ಬೆಳೆದಿರುವ ನನ್ನ ಪರಿಚಯ ನಿಮಗಿಲ್ಲವೇ? ನೋ, ಕಂಡವ್ರನ್ನ ಪರಿಚಯ ಮಾಡಿಕೊಳ್ಳುವ ಅಭ್ಯಾಸ ನನಗಿಲ್ಲ. ಯಾರು ನೀನು? ನೋಡು ರೇಟಿ, ನಿನಗೆ ಗೊತ್ತಿದ್ದು ಕೇಳ್ತೀವೋ ಗೊತ್ತಿಲ್ಲದೆ ಕೇಳ್ತೀವಿ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಹೆಸರು ಬೀರಪ್ಪ ಅಂತ. ಏನು? ಆ ಕುರುಬರ ಹಾಲಪ್ಪನ ತಮ್ಮ ಬೀರಪ್ಪನ? ಏನು ಎದಕ್ಕೆ ಬಂದಿರುವೆ? ಏನು ಇಲ್ಲ ರೆಡ್ಡಿಯವರೇ, ನನ್ನ ಅತ್ತಿಗೆ ನೀರು ತರುವುದಕ್ಕೆ ಬೋರಿಗೆ ಹೋದಾಗ ನಿಮ್ಮ ಮನೆ ಹೆಣ್ಣು ಮಕ್ಕಳು ಅವರನ್ನು ಬೋರು ಮುಟ್ಟಿಸಿಕೊಡದೆ ಹಾಗೆ ಹೀಗೆ ಅಂತ ಬೈದು ಒಂದು ಕೂಡ ನೀರನ್ನು ಎತ್ತಿ ಹಾಕಿ ಕಳಿಸಿದ್ದಾರೆ. ಅದಕ್ಕೆ ತಪ್ಪೇನಿದೆ ವೀರ? ನಿಮ್ಮಂತ ಕಡಿಮೆ ಕುಲದವರನ್ನು ಬೋರು ಮುಟ್ಟಿಸಿಕೊಟ್ಟರೆ ನಮ್ಮಂತ ಮೇಗಿನ ಜಾತಿಯವರು ಮರ್ಯಾದೆ ಏನಲೇ? ಏನೆಂದಲೇ ಮಗನೇ ವೆಂಕಟರಾಜಿ, ಕುಲವನ್ನು ಕುಲಹೀನ ನೀನಾಗಿ ಈ ಕುರುಬ ವಂಶಕ್ಕೆ ಕಡಿಮೆ ಕುಲವೆಂದು ನಿಂದಿಸಿ ಮಾತನಾಡಿ ಆ ಮಗನೇ, ಜಾತಿ ಎತ್ತಿ ಮಾತನಾಡಿದ ನಿನ್ನನ್ನು ಇದೇ ನಿನ್ನ ಅರಮನೆಯಲ್ಲಿ ಜೋತು ಹಾಕಿ ನಿನ್ನ ರುಂಡ ಮುಂಡಗಳನ್ನು ತುಂಡರಿಸಿ ಚೆಲ್ಲಲಿಲ್ಲ. ನನ್ನ ಹೆಸರು ಬೀರಪ್ಪನೇ ಅಲ್ಲ. ಬೀರಪ್ಪ ಬೀರನೆಂದು ಬಿತ್ತರಿಸದಿರು ಒಂಟಿ ಅಕ್ಷರದ ನನ್ನ ಹೆಸರನ್ನು ನಿನ್ನಂತ ಸೊಕ್ಕಿನ ಸ್ವಾನಗಳನ್ನು ಸಂಹರಿಸುವುದಕ್ಕಾಗಿ ಬೀರಪ್ಪನಾಗಿ ಬೀರಲಿಂಗನೇ ಬೀರೇಶ್ವರನಾಗಿ ಪ್ರತ್ಯಕ್ಷವಾದ ನನ್ನ ಗುರುವಿನ ನಾಮವನ್ನಿಟ್ಟುಕೊಂಡು ಬಂದಿರುವ ಇವನು
ನಿಮ್ಮಂತ ಹಾಲು ಮತದ ಹುಲಿಯನ್ನು ಇಲಿಯಾಗಿ ಇಟ್ಟುಕೊಂಡು ಬಲಿ ಬೀಸಿ ಹೇಗೆ ಕೊಲೆ ಮಾಡಬೇಕೆನ್ನುವುದು ಚೆನ್ನಾಗಿ ಗೊತ್ತು. ಹೋಗಲೇ ಕುರುಬ. ಕುರುಬನೆಂದು ಅರವನಂತೆ ಮಾತನಾಡಬಾರೇ ಸೊಕ್ಕಿನ ಸೂಳೆಯ ಮಗನೇ. ಜಾತಿಯಲ್ಲಿ ನಾವೇ ದೊಡ್ಡವರೆಂದು ನೀತಿ ತಪ್ಪಿ ಮಗಳ ಬೇಡ. ಜಗತ್ತಿನಲ್ಲಿರುವುದು ಒಂದೇ ಜಾತಿ, ಅದು ಮಾನವ ಜಾತಿ. ಅದನ್ನು ಬಿಟ್ಟರೆ ಸಿಗುವುದು ಗಂಡು ಹೆಣ್ಣೆಂಬ ಎರಡು ಜಾತಿ. ಇದನ್ನು ತಿಳಿದುಕೊಂಡು ಜಾತಿಯ ಸಹವಾಸವನ್ನು ಬಿಟ್ಟು ಒಳ್ಳೆಯ ಮಾರ್ಗದರ್ಶನವನ್ನು ಪಡೆದುಕೊಂಡು ಬದುಕುವುದಕ್ಕೆ ಕಲಿ. ಇರದಿದ್ದರೆ ಜಾತಿ ಎತ್ತಿ ಮಾತನಾಡಿದ ಮಗನ ನಿನ್ನ ರುಂಡವನ್ನು ಪತ್ರಬೇಕಾಗುತ್ತದೆ. ಜೋಕೆ ಸ್ವಚ್ಛನಿಂದ ಮಾತನಾಡಿ ರುಂಡವನ್ನು ಕತ್ತರಿಸಿದೆ ಎಂದು ಮಗಳಿದರೆ ಸ್ವಚ್ಛಿನ ಗುಂಡೆ. ತಡಿಯಬೇಡಲೇ ಈ ಬೀರನಿಗೆ. ಇನ್ನೊಂದು ಹೆಸರು ಏನು ಗೊತ್ತಾ? ಹಾಲು ಮತದ ಹುಂಬ. ಈ ಬೀರ ಏನಾದರೂ ಬೀರ ಎನ್ನುವ ಮನಸ್ಸತ್ವದ ಹೆಸರನ್ನು ತೆಗೆದು ಹಾಕಿ ನಾನೇನಾದರೂ ಹುಂಬನಾದರೆ ಇಡೀ ಊರಿಗೆ ಊರೇ ನಿನ್ನ ರಕ್ಷಣೆಗೆ ಬಂದರು. ನಿನ್ನ ಪ್ರಾಣ ಕಾಪಾಡುವುದಕ್ಕೆ ಸಾಧ್ಯವಿಲ್ಲ. ಇದನ್ನು ತಿಳಿದುಕೊಂಡು ಬಾಯಿಯೊಳಗೆ ನಾಲಿಗೆ ನಿಟ್ಟುಕೊಂಡು ಸುಮ್ಮನೆ ನಿಂತುಕೋ. ನಾನಿನ್ನು ಬರುತ್ತೇನೆ. ನಾನು ಯಾರು ಗೊತ್ತಾಯ್ತು ತಾನೆ? ಹುಂಬ, ಹಾಲು ಮತದ ಹುಂಬ. ಲೇರೆಡ್ಡಿ, ಹೋಗಕ್ ಮುಂಚೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ನೀರಿನ ಜೊತೆ ಆಟ ಆಡ್ರೆ ಮುಳುಗೋಗ್ತೀಯಾ, ಬೆಂಕಿ ಜೊತೆ ಆಟ ಆಡ್ರೆ ಸುಟ್ಟು ಹೋಗ್ತೀಯಾ. ನನ್ನ ಜೊತೆ ಆಟ ಆಡಿದ್ರೆ ಪರ್ಮನೆಂಟ್ ಆಗಿ ಸತ್ತೇ ಹೋಗ್ತೀಯಾ. ತಿಳಿದುಕೋ ಮಗನೇ. ಎಂತ ಸ್ವಚ್ಛಿನ ಮಾತನೇ ನಿಂದು. ನಮ್ಮೂರಿನಲ್ಲಿ ಕುರುಬರು 170% ಅಂದಾಗ ಕುರುಬರು ಕುರಿ ಇದ್ದ ಹಾಗೆ ಬದುಕರೆಂದು ಸುಮ್ಮನೆ ಬಿಟ್ಟಿದ್ದೇನೆ. ಹಾಗೇನಾದ್ರೂ ಒಂದ್ ಹೇಳಿ ಕುರುಬರ ಕುರಿ ಇದ್ದಾಗ ಸುಮ್ಮನೆ ಬಿಟ್ಟಿದ್ದೇನೆ. ಕುರುಬರು ನಮ್ಮೂರಲ್ಲಿ ಕುರುಕಿದ್ದೇನೆ ಅಂತ ಸುಟ್ಟು ಹಾಕುತ್ತಿದ್ದೆ ಮಗಳೇ. ಸಾರಥಿಗಿರಿ ಶುರು ಆಯ್ತ್ರಿ ಅಪ್ಪ ನಿಮ್ಮ ನಗಡಿ. ಅವದಾ ನೋಡ್ರಿ ನಂಬರ್ 1 ಕಿಲಾಡಿ. ಅವ್ ಮಂಜನ ಮಗ ನಾವ್ ಯಾರು ಅನ್ನೋದು ಗೊತ್ತಿಲ್ದ ಹಾರ್ಯಾಡ್ರಿ ಹಾಕಬೇಕು ನೋಡ್ರಿ. ಹಾಲ್ಯಾಗ ಮಾಡಿ ನೋಡಿ ಕಣ್ಣ ನೋಡು ಸಾರಥಿಗಿರಿ, ಕುರುಬರು ಈ ಊರಲ್ಲಿ ನಾವು ಹೇಳಿದಂತೆ ಕೇಳಿಕೊಂಡು ಸುಬ್ಬನ ಬಿದ್ದಿರುವರು. ಇವತ್ತು ಈ ರಡ್ಡಿ ಮನೆಗೆ ಬಂದು ಚಡ್ಡಿ ಹಾಕಿ ಹೋರಾಡಲು ಸಿದ್ಧಾಗಿದ್ದಾರೆಂದರೆ ಇದಕ್ಕೂ ಒಂದು ಗತಿ ಕಾಣಿಸಲೇಬೇಕು. ಅದಕ್ಕೆ ಅದ್ಯಾಕೆ ಚಿಂತೆ ಮಾಡ್ತೀರಿ ನೀವ? ಮೊದಲ ತಾರಾ ತಿಗಡಿ ಅದನ ಇಲ್ಲಿದೋದ ಅಲ್ಲಿ ಹಚ್ಚೋದು, ಅಲ್ಲಿ ತಂದು ಇಲ್ಲಿ ಹಚ್ಚೋದು, ಕಡ್ಡಿ ಹೋದ ದೊಡ್ಡ ಮಾಡೋ ಅದು ಬಂಟದನ್ರಿ ನಾ ಇರೋ ಮಠ. ಒಟ್ಟು ನೀವು ಚಿಂತೆ ಮಾಡಬೇಡ್ರಿ. ನಿಮ್ಮ ಮಾಡೋ ಕರ್ತವ್ಯ, ನಿಮ್ಮ ಕೆಲಸ ಗೆಲ್ಲೋದ ಮಾಡೋದ ನಂದ. ಹೋಗೋಣ ಬರ್ರಿ. ಹೋಗೋಣ.